ನಾನು ಮತ್ತು ಕಾಂಗ್ರೆಸ್ ಪಕ್ಷ ಅವರ ಬೆಂಬಲವಾಗಿ ನಿಂತುಕೊಂಡು ಒಂದು ಸಿದ್ಧಾಂತಕ್ಕೆ ನಮಗೋರ್ಗೋ ರಾಜಕೀಯದಲ್ಲಿ ವಿಭಿನ್ನವಾದಂತ ಭಿನ್ನಾಭಿಪ್ರಾಯ ಇದ್ದರೂ ಕೂಡ ನಾನು ದೇವೇಗೌಡರ ಮೇಲೆ ವಿಧಾನಸಭೆಗೆ ನಿಂತಿದವನು 85 ರಲ್ಲಿ 89 ರಲ್ಲಿ ಎಸ್ ಎಂ ಕೃಷ್ಣರವರು ಅಧ್ಯಕ್ಷರಾಗಿದ್ದಾಗ ಕುಮಾರಸ್ವಾಮಿ ಅವರು ಬಂದು ನನ್ನ ಮೇಲೆ ಅಸೆಂಬ್ಲಿಗೆ ನಿಂತುಕೊಂಡು ಸಾತ್ತೂರಲ್ಲಿ ಸೋತರು ಅದಾದ ಮೇಲೆ ಪಾರ್ಲಿಮೆಂಟ್ ಗೆ ಅವರ ಮೇಲೆ ನಿಂತು ನಾನು ಸೋತೆ ಅದಾದ ಮೇಲೆ ಒಂದು ಹೆಣ್ಣು ಮಗಳನ್ನು ನಿಲ್ಲಿಸಿ ಅವರ ಮೇಲೆ ಚುನಾವಣೆಯಲ್ಲಿ ನಾವು ಗೆಲ್ಲಿಸೋ ಅವರಾದ ಮೇಲೆ ಧರ್ಮಪತ್ನಿಯವರು ಪಾರ್ಲಿಮೆಂಟ್ ನಿಂತುಕೊಂಡ್ರು ಆಗ ಡಿ ಕೆ ಸುರೇಶ್ ಅವರು ಪಾರ್ಲಿಮೆಂಟ್ ಗೆ ನಿಂತುಕೊಂಡು ಆಗ ಅನಿತಾ ಕುಮಾರ್ ಸೌರನ ಸೋಲಿಸಬೇಕಾದಂತ ಪರಿಸ್ಥಿತಿ ಬಂತು ಆಗಿದ್ರೂ ಕೂಡ ಬೇಕಾದಷ್ಟು ರಾಜಕೀಯದಲ್ಲಿ ಭಿನ್ನಾಭಿಪ್ರಾಯ ಇದ್ರೂ ಕೂಡ ಬಿಜೆಪಿ ನ ದೂರ ಇಡಬೇಕು ಅಂತ ಒಂದೇ ಒಂದು ವಿಚಾರದಲ್ಲಿ ಗಮನ ಇಟ್ಕೊಂಡು ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ನ ಅಧ್ಯಕ್ಷರ ಆದೇಶದ ಮೇರೆಗೆ ಅವರ ಜೊತೆ ಕೈ ಜೋಡಿಸಿ ಕುಮಾರಸ್ವಾಮಿ ಅವರೇ ಬಂದು ಇದೇ ಮಂಡ್ಯ ಭೂಮಿಯಲ್ಲಿ ಡಿ ಕೆ ಶಿವಕುಮಾರ್ ಅವರು ನನ್ನ ಜೊತೆ ನಿಂತಿದ್ದಾರೆ ನಾವು ಜೋಡಿ ಎತ್ತುಗಳು ಅಂತ ಹೇಳಿ ನಿಮ್ಮ ಮುಂದೆ ಮಾತಾಡೋದನ್ನ ಯಾರು ಕೂಡ ಹಲಗಳಲಿಕ್ಕೆ ಸಾಧ್ಯ ಇಲ್ಲ ಅವರಿಗೆ ಅವಕಾಶ ಕೊಟ್ಟಿದ್ದೀರಿ ನಾವು ದೇಹಲಿಯಲ್ಲಿ ಶ್ರೀ ದೇವೇಗೌಡರಿಗೆ ಬರೀ 67 ಸೀಟ್ ಇತ್ತು ಕಾಂಗ್ರೆಸ್ ಪಕ್ಷ ಬೆಂಬಲವಾಗಿ ನಿಂತುಕೊಂಡು ಈ ದೇಶದ ಪ್ರಧಾನಮಂತ್ರಿ ಮಾಡಿದ್ರು ಅದಾದ ಮೇಲೆ ಬಿಜೆಪಿ ಅವರಿಗೂ ಏನೋ ಒಂದಾಣಿಕೆ ಮಾಡಿಕೊಂಡು ಚಲುರಾಯಸ್ವಾಮಿ ಇವರೆಲ್ಲ ಸೇರಿಕೊಂಡು ಕುಮಾರಸ್ವಾಮಿ ಬಿಜೆಪಿ ಜೊತೆ ಸೇರಿ ಸರ್ಕಾರವನ್ನು ರಚನೆಯನ್ನು ಮಾಡಿಸಿದ್ರು ಆದರೆ ನಾವು ಕಾಂಗ್ರೆಸ್ ಸೇರಿ ಧರ್ಮಸಿಂಗ್ ಕಾಲದಲ್ಲಿ ನಾವು ಜೊತೆಗೆ ಸರ್ಕಾರ ಮಾಡಿದ್ದು ಅವರು ಬಿಜೆಪಿಗೆ ಸೇರಿಕೊಂಡ್ರು ನಮ್ದೇನು ಅದರಿಂದ ತಗರಾಲೇನಿಲ್ಲ